ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಇವತ್ತಿನ ಟಾಪಿಕಲ್ಲಿ ಅಕ್ಕಿಗಳಿಗೆ ಈ ಮಳೆಗಾಲದಲ್ಲಿ ಬರುವಂಥ ಒಂದು ಫಂಗಲ್ ಇನ್ಫೆಕ್ಷನ್ ಅನ್ನೋ ಒಂದು ಕಾಯಿಲೆ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಇದನ್ನು ನಾನು ಸುಮಾರು ಜನ ಈ ನಡುವೆ ಫೇಸ್ಬುಕ್ಗಳಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಾರೆ ಪಿಕ್ಚರ್ಸ್, ಈ ರೀತಿ ಆಗೋಗಿದೆ, ಇದಕ್ಕೆ ಮೆಡಿಸಿನ್ ಹೇಳಿ ಅಂತ. ಅದಕ್ಕೆ ಸುಮಾರು ಥರ ಮೆಡಿಸಿನ್ಸ್ ಹೇಳ್ತಾ ಇದ್ದಾರೆ. ಬಟ್ ಇದಕ್ಕೆ ಎಫೆಕ್ಟಿವ್ ಆಗಿರೋಂಥ ಮೆಡಿಸಿನ್ ಬಂದುಬಿಟ್ಟು ಈ ವಿಡಿಯೋದಲ್ಲಿ ಇವತ್ತು ನಾವು ಅದಕ್ಕೆ ಡಿಸ್ಕಸ್ ಮಾಡೋಣ. ನೋಡಿ, ಇದು ಮೇಯ್ನಾಗಿ ಈ ಫಂಗಲ್ ಇನ್ಫೆಕ್ಷನ್ ಯಾವ ರೀತಿ ಬರುತ್ತೆ ಅಕ್ಕಿಗಳಿಗೆ ಅಂದರೆ, ಈ ಮಳೆಗಾಲದಲ್ಲಿ ಲಾಫ್ಟ್ಗಳಲ್ಲಿ ಮಾಯ್ಶ್ಚರ್ ಜಾಸ್ತಿ ಇದ್ದಾಗ, ಅಂದರೆ ತೇವಾಂಶ ಜಾಸ್ತಿ ಇದ್ದು ಕ್ಲೀನ್ ಮಾಡದೇ ಇದೆ ಅದರ ಡ್ರಾಪಿಂಗ್ಸ್ ಮೇಲೇ ಮೇವು ಹಾಕ್ಕೊಂಡು ಆ ಡ್ರಾಪಿಂಗ್ಸಲ್ಲಿ ಚೆಲ್ಲಿರೋಂಥ ಮೇವು ತಿಂತಾಯಿದ್ರೆ ಅಲ್ಲಿ ತೇವಾಂಶದಲ್ಲಿ ಫಂಗಸ್ಸು ಫಾರ್ಮ್ ಆಗುತ್ತೆ. ಆ ಫಂಗಸ್ಸಲ್ಲಿ ಫಾರ್ಮ್ ಆಗೋಂಥ ಬ್ಯಾಕ್ಟೀರಿಯಾಗಳು ಅಕ್ಕಿಗಳಿಗೆ ತೇವಾಂಶ ಇರೋ ಜಾಗದಲ್ಲಿ, ಅಂದರೆ ಕಣ್ಣು ಅಥವಾ ಮೂಗಲ್ಲಿ ಸೇರ್ಕೊಂಡ್ಬಿಡ್ತವೆ. ಅವಕ್ಕೆ ತೇವಾಂಶ ಅಲ್ಲಿರ್ತದೆ, ಅಲ್ಲಿ ಅಂಟ್ಕೊಂಡ್ಬಿಡ್ತದೆ. ತೇವಾಂಶ ಇಲ್ಲ ಅಂದರೆ ಆ ಬ್ಯಾಕ್ಟೀರಿಯಾಗಳು ಬದುಕೋದೇ ಇಲ್ಲ, ಸತ್ತೋಗ್ಬಿಡ್ತವೆ. ಎಲ್ಲಿ ಮೂಗಲ್ಲಿ ಹೋಗಿ ಸೇರ್ಕೊಳ್ಳೋದು, ಕಣ್ಣಲ್ಲಿ ಸೇರಿಕೊಂಡಾಗ ಇನ್ಫೆಕ್ಷನ್ ಜಾಸ್ತಿಯಾಗಿ ನೋಡಿ ಈ ರೀತಿ ಅದು ಫಂಗಸ್ ಫಾರ್ಮ್ ಆಗಿ ಎಲ್ಲ ಚರ್ಮನ ತಿಂದ್ಕೊಂಡು ಕೊನೆಗಳಿಗೆ ಅಕ್ಕಿಗಳು ಸತ್ತೋಗ್ಬಿಡ್ತವೆ ಫ್ರೆಂಡ್ಸ್. ಇದಕ್ಕೆ ಮೇಯ್ನ್ ರೀಸನ್ನು ಲಾಫ್ಟ್ಗಳನ್ನ ಕ್ಲೀನ್ ಮಾಡದೇ ಇರೋದೊಂದು. ಆಮೇಲೆ ಇನ್ನೊಂದು ರೀಸನ್ ಬಂದುಬಿಟ್ಟು, ಈ ಮಳೆಗಾಲದಲ್ಲಿ ನಾವು ಹಾಕೋಂಥ ದಪ್ಪಕಾಳು ಫಂಗಸ್ ಹಿಡಿಯೋದು ಕಾಮನ್ನು, ಅಂದರೆ ಬೂದಿ ಹಿಡಿಯೋದು ಅಂತೀವಿ. ಆ ರೀತಿ ಅಂತ ಕಾಳುಗಳು ಹಾಕೋದ್ರಿಂದ ಈ ಕಾಯಿಲೆಗಳು ಬರ್ತವೆ. ಇದಕ್ಕೆ ಟ್ರೀಟ್ಮೆಂಟ್ ಏನಂದರೆ ನೋಡಿ, ಇದು ಆಲ್ಬಳ್ಳಿ ಗಿಡ ಅಂತ ಕರಿತೀವಿ, ಇಂಗ್ಲೀಷ್ನಲ್ಲಿ ಫೋರ್ಬಿಯಾ ಇರಿಟಾ ಅಂತ ಕರೀತಾರೆ. ಇದೊಂದು ಈ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಎಲ್ಲ ಹೊಲಗಳಲ್ಲಿ, ರೋಡ್ ಸೈಡಲ್ಲಿ ಎಲ್ಲಂದ್ರಲ್ಲಿ ಬೆಳೆದಿರ್ತದೆ. ಈ ರೀತಿ ಎಲೆಗಳಿರ್ತದೆ, ಅದ್ರ ಹೂವು ಈ ಥರ ಕುಚ್ಚು ಈ ಥರ ಇರ್ತದೆ. ಇದು ಸುಮಾರು ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಇದರಲ್ಲಿ. ಇದನ್ನು ನಾವು ಸುಮಾರು ಕಾಯಿಲೆಗಳಿಗೆ ಯೂಸ್ ಮಾಡ್ತೀವಿ. ಗಂಡುಗಳಿಗೆ ಮಾಯಾಗೆ, ಆಮೇಲೆ ಹೆಣ್ಣುಗಳಿಗೆ ಟ್ಯೂಮರ್ಸ್ ಇದ್ದರೆ ಲಟ್ಟಿ ಕರಗಿಸೋಕ್ಕೆ, ಆಮೇಲೆ ಗರ್ಭಕೋಶದ ಸಮಸ್ಯೆ ಇದ್ದರೆ, ಮೊಟ್ಟೆ ನಿಲ್ಲಿಸಿರೋ ಹೆಣ್ಣುಗಳಿಗೆಲ್ಲ ಯೂಸ್ ಮಾಡ್ತೀನಿ. ಇದೇ ಗಿಡನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಕ್ಕಿಗಳಿಗೆ, ಗಂಡಕ್ಕಿಗಳಿಗೆ ಮಾಯ ಹೋಗಿದೆ ಅಂತ ಹೇಳ್ತೀವಲ್ಲ, ಅದಕ್ಕೆ ಈ ಗಿಡನ ಯೂಸ್ ಮಾಡ್ಕೊತೀನಿ. ಅದು ಅಲ್ಲದೆ ಇದನ್ನು ಫಂಗಲ್ ಇನ್ಫೆಕ್ಷನ್ಗೆ ಯೂಸ್ ಮಾಡ್ತೀವಿ. ಆಮೇಲೆ ಪೈಲ್ಸ್ ರೋಗಕ್ಕೆ ಯೂಸ್ ಮಾಡ್ತಾರೆ. ಆಮೇಲೆ ಇದನ್ನು ಇನ್ನೂ ಬ್ಲಡ್ ಪ್ಲಾಟೆಲೆಟ್ಸ್ ಅಂತ ಕರಿತೀವಿ ಅದಕ್ಕೆ, ಅಂದರೆ ಡೆಂಗ್ಯೂ ಜ್ವರ, ಆಮೇಲೆ ಮಲೇರಿಯಾ, ಫೋಲ್ ಕಲರ ಅಂತ ಹೇಳ್ತೀವಿ, ಅದಕ್ಕೆಲ್ಲ ನಾವು ಇದನ್ನು ತುಂಬ ಯೂಸ್ ಮಾಡ್ತೀವಿ. ನೋಡಿ, ಇದು ಫೋರ್ಬಿಯಾ ಇರಿಟಾ ಈಸ್ ಆಫನ್ ಯೂಸ್ ಟ್ರೆಡಿಷ್ನಲಿ ಫಾರ್ ಫೀಮೇಲ್ ಡಿಸಾರ್ಡರ್ಸ್, ಅಂದರೆ ಹೆಣ್ಣುಗಳದ್ದು ಗರ್ಭಕೋಶ ಸಮಸ್ಯೆ, ಆಮೇಲೆ ರೆಸ್ಪಿರೇಟರಿ ಪ್ರಾಬ್ಲಮ್, ಕಾಫು, ಕಾರ್ಜಿಯಾ, ಬ್ರಾಂಚೈಟಿಸು, ಅಸ್ತಮಾಗಿ ಯೂಸ್ ಆಗುತ್ತೆ. ಆಮೇಲೆ ವರ್ಮ್ ಇನ್ಫೆಸ್ಟೇಷನ್ಸ್ ಅಂದರೆ ಹೊಟ್ಟೆಯಲ್ಲಿ ಪ್ಯಾರಾಸಿಟಿಕ್ ಇನ್ಫೆಕ್ಷನ್ಸ್ ಅಂತ ಕರಿತೀವಿ, ಅದು ಹೊಟ್ಟೆ ಒಳಗಡೆ ಅಲ್ಸರ್ ಥರ ಆಗುತ್ತೆ ಅದಕ್ಕೆ. ಆಮೇಲೆ ಡಿಸೆಂಟ್ರಿ ಅಂದರೆ ಅದೇ ಲೂಸ್ ಮೋಷನ್ಸ್, ಫೌಲ್ ಕಾಲರ ಅಂತ ಹೇಳ್ತೀನಲ್ಲ ಅದಕ್ಕೆ. ಜಾಂಡೀಸ್ ಅಂದರೆ ನಾರ್ಮಲ್ ಲಿವರ್ ಪ್ರಾಬ್ಲಮ್ಮು. ಅಂದರೆ ಪಿಂಪಲ್ಸ್, ಗೊನೇರಿಯಾ ಅಂತ ಕರಿತೀವಿ. ಇಲ್ಲಿ ಕನ್ನಡದಲ್ಲೂ ಒಂದು ಆರ್ಟಿಕಲ್ ಹಾಕಿದ್ದೀನಿ. ಆಲೂಬಳ್ಳಿ ಚೂರ್ಣನ ತಗೊಂಡು ಕೆಲ್ ಸಕ್ಕರೆಗೆ ಸೇರಿಸ್ಕೊಂಡು ಡೈಲಿ ಬೆಳಗ್ಗೆ ಹೊತ್ತು ಕುಡ್ಕೊಂಬಂದರೆ ಈ ಗಂಡುಗಳಲ್ಲಿರುವಂಥ ಫರ್ಟಿಲಿಟಿ ಇಶ್ಯೂಸು ಆಗಲಿ, ಹೆಣ್ಣುಗಳಲ್ಲಿರುವಂಥ ಫರ್ಟಿಲಿಟಿ ಇಶ್ಯೂಸ್ನ ಇದು ಒಂದು 30 ಡೇಸಲ್ಲಿ ಕ್ಲಿಯರ್ ಮಾಡಿಕೊಟ್ಬಿಡುತ್ತೆ ಫ್ರೆಂಡ್ಸ್. ಇದಕ್ಕೆ ಇನ್ನೂ ಕೆಲವೊಂದು ಐಟಮ್ಗಳು ಆ್ಯಡ್ ಮಾಡಬೇಕು, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಯಾಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ, ಅದರಲ್ಲಿ ಡಿಸ್ಕಸ್ ಮಾಡೋಣ ಈ ಗಿಡದ ಬಗ್ಗೆ. ಆಮೇಲೆ ಇನ್ನೊಂದು ಬೆನಿಫಿಟ್ ಏನು ಈ ಗಿಡದಲ್ಲಿ ಅಂದರೆ, ಈ ನಮ್ಮ ಸುಮಾರು ಅಕ್ಕಿಗಳಲ್ಲಿ ಹಳೆ ಗಂಡುಗಳಿರ್ತವೆ, ದೊಡ್ಡ ಅಕ್ಕಿಗಳು, ಅವಕ್ಕೆ ಕಣ್ಣಲ್ಲಿ ಪೊರೆ ಬಂದುಬಿಟ್ಟಿರ್ತದೆ. ಪೊರೆ ಅಂದರೆ ಕಣ್ಣ ಮೇಲೆ ಒಂದು ಪದರ ಲೇಯರು ಇದು ಬೆಳ್ಕೊಂಡಿರ್ತದೆ. ಅದಕ್ಕೆ ಇದರ ಹಾಲು, ಈ ಹಾಲು ಒಂದು ಬೇರೆ ಏನೂ ಆ್ಯಡ್ ಮಾಡೋದು ಬೇಡ, ಈ ಹಾಲು ಒಂದು 4-5 ಡ್ರಾಪು ಕಣ್ಣಿಗೆ ಹಾಕ್ಕೊಂಡು ಅಕ್ಕಿನ ಬಿಸಿಲಿಗೆ ಹಾಕ್ಕೊಂಬರ್ತಾಯಿದ್ರೆ ಕ್ಯಾಟರಾಕ್ಟ್ ಅಂತ ಕರೀತಾರೆ. ಕಣ್ಣಲ್ಲಿ ಬರೋವಂಥ ಕ್ಯಾಟರಾಕ್ಟ್, ಅದು ಪೊರೆ, ಅದನ್ನು ಕರಗಿಸ್ಬಿಡ್ತದೆ. ಇದು ಅಷ್ಟೊಂದು ಪವರ್ ಇದೆ ಈ ಹಾಲು ಮಾತ್ರ. ಇದ್ರ ರಸ ಏನು ಹಾಕೋದು ಬೇಡ, ಬರೀ ಇದೊಂದೇ ಆಲ್ಬಳ್ಳಿ ಗಿಡದ್ದು ಹಾಲು, ಕೊಂಬೆಗಳು ಮುರಿದ್ರೆ ಹಾಲು ಬರ್ತದೆ ನೋಡಿ ಈ ರೀತಿ. ಈ ಹಾಲು ಒಂದು 4-5 ಡ್ರಾಪು ಕಣ್ಣಿಗೆ ಹಾಕ್ಬಿಟ್ಟು ದಿನ ಬಿಸಿಲಿಗೆ ಹಾಕ್ಕೊಂಡು ಬಂದರೆ, ಈ ದೊಡ್ಡ ಅಕ್ಕಿಗಳು ಯಾವುದಕ್ಕನ ಪೊರೆ ಬಂದಿದ್ದರೆ ಅದನ್ನು ಪೊರೆನ ಕರಗಿಸ್ಬಿಡ್ತದೆ ಕ್ಲೀನಾಗಿ. ಆಮೇಲೆ ಇದ್ರದ್ದು ಬೇರ್ದು ಪೌಡ್ರ್ ಮಾಡಿ ಇಟ್ಕೊಂಡು ಒಣಗಿಸ್ಕೊಂಡು ನಾವು ಈ ಫೌಲ್ ಕಲರ ಅಂತ ನಾನು ಬಂದಾಗ ಅದಕ್ಕೊಂದು ಚಮಚ ನಿಂಬೆಹಣ್ಣಿನ ರಸ, ಒಂದು ಚಮಚ ಜೇನುತುಪ್ಪ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ದಿನಕ್ಕೊಂದು 3 to 4 ಟೈಮ್ಸ್ ಕುಡಿಸ್ಕೊಂಬಂದರೆ ಲೂಸ್ ಮೋಷನ್ನು, ಆಮೇಲೆ ವಾಂತಿ ಆಗೋದು ಎಲ್ಲ ನಿಲ್ತೋಗ್ಬಿಡ್ತದೆ ಅಕ್ಕಿಗಳಿಗೆ. ಪಟ್ಟಾಗ್ಲಿಂದ ಹಿಡಿದು ಯಾವುದೇ ದೊಡ್ಡ ಅಕ್ಕಿಗೂ ಈ ಫೌಲ್ ಕಲರ ಅಂದರೆ ಬೇದಿ ಮಾಡ್ಕೊಂಡಾಗ ಕೆಟ್ಟು ವಾಸನೆ ಬರ್ತಾಯಿರ್ತದೆ. ಅಂಥ ಬೇದಿ ಯೆಲ್ಲೋ ಕಲರ್ ಇರ್ತದೆ, ಅದು ಮಾಡ್ಕೊಂಡಾಗ ಇದನ್ನು ಕೊಟ್ಕೊಂಡ್ರೆ
ಅಕ್ಕಿಗಳು ತುಂಬ ಬೇಗ ನಾಟಿ ಔಷಧಿಯಲ್ಲೇ ರೆಡಿ ಆಗಿಬಿಡ್ತವೆ. ಬನ್ನಿ ಇವಾಗ ಮೈನ್ ಟಾಪಿಕ್ಕಿಗೆ ಹೋಗೋಣ, ಫಂಗಸ್ಗೆ. ಈ ಫಂಗಸ್ ಚಳಿಗಾಲದಲ್ಲಿ ಬರೋದ್ರಿಂದ ಅಕ್ಕಿಗಳಲ್ಲಿ ನಾವು ತೇವಾಂಶ ಆಗದಿರೋಂಗೆ ನೋಡ್ಕೋಬೇಕು. ಅಕ್ಕಿಗಳು ಲಾಫ್ಟ್ ಕಾನಿಗಳಲ್ಲಿ ಅದಕ್ಕೆ ನೋಡಿ, ಅದು ಆಲೂಬಳ್ಳಿ ಸೊಪ್ಪು, ಆಮೇಲೆ ಸ್ವಲ್ಪ ಬೇವಿನ ಸೊಪ್ಪು, ಒಳ್ಳೆ ಬೇವಿನ ಸೊಪ್ಪು ಅಂದರೆ ನಾಟಿ ಬೇವಿನ ಸೊಪ್ಪು, ಚಿಕ್ಕ ಎಲೆಗಳಿರ್ತದೆ. ದೊಡ್ಡ ಎಲೆಗಳಿರೋದು ತಗೋಬೇಡಿ, ಅದು ಮರ. ಈ ಥರ ಚಿಕ್ಕ ಎಲೆಗಳಿರೋದನ್ನು ಒಳ್ಳೆ ಬೇವಿನ ಸೊಪ್ಪು ಮರ, ಅದು ಮೆಡಿಸಿನಲ್ ಪ್ರಾಪರ್ಟಿ ಜಾಸ್ತಿ ಅದು. ಆಮೇಲೆ ತುಳಸಿ, ನಾರ್ಮಲಾಗಿ ಮನೆಗಳಲ್ಲಿ ಬೆಳೆಸಿರ್ತೀವಿ ತುಳಸಿ. ಇದು 3 ಐಟಮ್ನು ಚೆನ್ನಾಗಿ ಕುಟ್ಕೊಂಡು ಒಂದು ಸ್ಪೂನು ಇಲ್ಲ ಅರ್ಧ ಸ್ಪೂನಷ್ಟು ಅರಿಶಿನ ಹಾಕ್ಕೋಬೇಕು. ಆಮೇಲೆ ಒಂದು ಚಿಟಿಕೆ, ಒಂದು ಕಡಲೆಕಾಳು ಸೈಜಷ್ಟು ಸುಣ್ಣ ಬೆರೆಸ್ಕೊಬೇಕು. ಇಷ್ಟೂ ಐಟಮ್ಗಳನ್ನ ಹಾಕ್ಕೊಂಡು ಚೆನ್ನಾಗಿ ಜಜ್ಜಿಕೊಂಡ್ಬಿಟ್ರು. ನೋಡಿ, ಇಲ್ಲಿ ಅರಿಶಿನ ಹಾಕ್ಕೊತಾ ಇದ್ದೀನಿ, ಇಲ್ಲಿ ಆಲೂಬಳ್ಳಿ ಸೊಪ್ಪು ಹಾಕಿದ್ದೀನಿ, ಬೇವಿನ ಸೊಪ್ಪು ಹಾಕಿದ್ದೀನಿ, ಆಮೇಲೆ ತುಳಸಿ ಎಲೆಗಳು ಹಾಕಿದ್ದೀನಿ. ಇದಕ್ಕೆ ಒಂದು ಸ್ಪೂನಷ್ಟು ಅರಿಶಿನ ಹಾಕ್ಕೊತಾ ಇದ್ದೀನಿ. ಇದು ನನಗೇನು ಯೂಸ್ ಇಲ್ಲ, ನಾನು ಸುಮ್ಮನೆ ಇವಾಗೆಲ್ಲ ಕಾಯಿಲೆಗಳು ಸ್ಪ್ರೆಡ್ ಆಗತ್ತಲ್ವ, ಅದರಿಂದ ನಾನು ತೋರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುಟ್ಕೊಂಬಿಡೋದು. ಇದ್ರ ಸಿಮ್ಟಮ್ ನಿಮ್ಗೆ ಹೆಂಗೆ ಗೊತ್ತಾಗತ್ತಂದರೆ, ಫಸ್ಟ್ ಅದು ಬ್ಯಾಕ್ಟೀರಿಯಾ ಫಂಗಸ್ ಅಕ್ಕಿಗಳಿಗೆ ಬಂದಿದೆ ಅಂತ ಹೇಳಿದ್ರೆ ಕಣ್ಣಲ್ಲಿ ನೀರು ಸುರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ, ಇಲ್ಲಾಂದರೆ ಮೂಗಲ್ಲಿ ಸುರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆಮೇಲೆ ಅದು ಸುರಿಯೋಕ್ಕೆ ಸ್ಟಾರ್ಟ್ ಆಗಿ ಡ್ರೈ ಆಗಿಬಿಟ್ಟು ಆ ಥರ ಮಾಂಸ ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ತದೆ ಫಂಗಸ್ ಬ್ಯಾಕ್ಟೀರಿಯಾ. ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್, ಥರ್ಡ್ ಸ್ಟೇಜ್ ಅಂತಿದೆ, ಅದು ಮುಂದೆ ಎಕ್ಸ್ಪ್ಲೈನ್ ಮಾಡ್ತೀನಿ ನಾನು. ನೋಡಿ, ಈ ರೀತಿ ಪೇಸ್ಟ್ ಆಗುತ್ತೆ. ಅದನ್ನು ಚೆನ್ನಾಗಿ ಹಿಂಡ್ಕೊಂಡ್ರೆ ರಸ ಬರ್ತದೆ. ಈ ರಸನ ಎಲ್ಲೆಲ್ಲಿ ಆ ಹುಳ ತಿಂತಾ ಇರ್ತದಲ್ಲ, ಫಂಗಲ್ ಇನ್ಫೆಕ್ಷನ್ ಬಂದಿರ್ತದಲ್ಲ, ಅದ್ರ ಮೇಲೆ ಹಚ್ಕೊಂಡು ಬಂದರೆ ಡೈಲಿ ದಿನಕ್ಕೊಂದು 3 ಸತಿ ಒಂದು 6-7 ಡೇಸ್ ಒಳಗಡೆ ಅದು ಡ್ರೈ ಆಗಿಬಿಡ್ತದೆ, ವಾಸಿ ಆಗುತ್ತೆ ಅಕ್ಕಿಗಳಿಗೆ. ಇನ್ ಕೇಸ್ ಅದೇನಾದರೂ ತುಂಬ ಥರ್ಡ್ ಸ್ಟೇಜಲ್ಲಿದ್ದರೆ ರಸ ಹಿಂಡೋದನ್ನು ಬೇಡ, ರಸ ಹಿಂಡ್ಕೊಂಡು ಆ ಪೇಸ್ಟ್ ಹಚ್ಕೊಂಡು, ಇಲ್ಲಾಂದರೆ ಇದನ್ನು ನುಣ್ಣಗೆ ಮಾಡಿಕೊಂಡು ಬೆಳಗ್ಗೆ ಒಂದು ಕಡಲೆಕಾಳು ಸೈಜಷ್ಟು, ರಾತ್ರಿ ಒಂದು ಕಡಲೆಕಾಳು ಸೈಜಷ್ಟು ತಿನ್ನಿಸ್ಕೊಂಡು ಆ ರಸನ ಆ ಇನ್ಫೆಕ್ಷನ್ ಆಗ್ತಾರಂಥ ಜಾಗದಲ್ಲಿ, ಆ ಹುಳ ಎಲ್ಲಿ ತಿಂತಾ ಇರ್ತದೆ ಅಲ್ಲಿ ಹಚ್ಕೊತ ಬಂದರೆ ಒಂದು 10-15 ಡೇಸಲ್ಲಿ ಇದು ಕಂಪ್ಲೀಟ್ ವಾಸಿ ಆಗುತ್ತೆ. ಅಕ್ಕಿಗಳು ಸಾಯೋದಿಲ್ಲ. ತುಂಬ ಒಳ್ಳೊಳ್ಳೆ ಅಕ್ಕಿಗಳಿಗೆ ಈ ರೀತಿ ಕಾಯಿಲೆ ಬಂದುಬಿಡ್ತದೆ, ಪಾಪ ಗೊತ್ತಾಗಲ್ಲ, ಏನೇನೋ ಮೆಡಿಸಿನ್ ಹಾಕ್ತಾರೆ. ಇಲ್ಲ ಇದನ್ನು ನಿಮಗೆ ಮಾಡ್ಕೊಳ್ಳೋಕ್ಕೆ ಕಷ್ಟ ಅಂತ ಹೇಳಿದ್ರೆ ಇಲ್ಲೇ ಇಂಗ್ಲೀಷ್ ಮೆಡಿಸಿನಲ್ಲೂ ಟ್ರೀಟ್ ಮಾಡ್ಬೋದು. ಅದನ್ನು ಈಗ ತೋರಿಸ್ಕೊಡ್ತೀನಿ ನಿಮಗೆ. ಇಲ್ಲಾಂದರೆ ಎರಡೂ ಒಟ್ಟಿಗೆ ಮಾಡ್ಕೋಬೋದು, ನಾಟಿ ಔಷಧಿ ಮಾಡಿಕೊಂಡು ಪ್ಲಸ್ ಆ ಇಂಗ್ಲೀಷ್ ಮೆಡಿಸಿನ್ ಮಾಡಿಕೊಂಡ್ರೆ ನಿಮಗೆ ತುಂಬ ಬೇಗ ವಾಸಿ ಆಗಿಬಿಡುತ್ತೆ. ಆಮೇಲೆ ಇನ್ಫೆಕ್ಷನ್ನು ಬೇರೆ ಅಕ್ಕಿಗಳಿಗೆ ಸ್ಪ್ರೆಡ್ ಆಗೋದಿಲ್ಲ. ನೋಡಿ, ಇದು ಇಂಗ್ಲೀಷ್ ಮೆಡಿಸಿನಲ್ಲಿ ಫ್ಲೂಕನಜಾಲ್ ಅಂತ ಕರಿತೀರಿ. ಫ್ಲೂಕಾ ಅಂತ ಸಿಪ್ಲಾ ಕಂಪ್ನಿದು ಮ್ಯಾನುಫ್ಯಾಕ್ಚರ್. ಇದು 150 mg ಸಿಂಗಲ್ ಟ್ಯಾಬ್ಲೆಟ್ ಬರ್ತದೆ. ಇದು ಏನು 14 ರೂಪಾಯಿ 15 ರೂಪಾಯಿ ಇದೆ ಒಂದು ಟ್ಯಾಬ್ಲೆಟು. ಇದನ್ನು ತೊಗೊಂಬಂದ್ಬಿಟ್ಟು ಇದೇನು ಆ್ಯಂಟಿಬಯೋಟಿಕ್ ಅಲ್ಲ, ಇದು ಫಂಗಲ್ ಇನ್ಫೆಕ್ಷನ್ಗೆ ಕ್ಯೂರ್ ಮಾಡೋಂಥ ಮೆಡಿಸಿನ್ ಇದು. ಇದನ್ನು 4 ಭಾಗ ಮಾಡಿಕೊಂಡು ಬೆಳಗ್ಗೆ ಅರ್ಧ ಭಾಗ, ನೈಟ್ ಅರ್ಧ ಭಾಗ ಹಂಗೆ ಕೊಟ್ಕೊಂಡು, ಬೆಳಗ್ಗೆ 1/4 ಭಾಗ, ನೈಟ್ 1/4 ಭಾಗ ಕೊಟ್ಕೊತ ಬಂದರೆ ಫಂಗಲ್ ಇನ್ಫೆಕ್ಷನ್ ಅಕ್ಕಿಗಳಲ್ಲಿ ಕಮ್ಮಿ ಆಗುತ್ತೆ. ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಫ್ಲೂಕಾ 150 ಟ್ಯಾಬ್ಲೆಟ್ ಅಂತ, ಅದು ಇಂಗ್ಲೀಷಲ್ಲಿದೆ, ನೋಡ್ಕೊಳ್ಳಿ ಅದನ್ನು. ಇದು ಫಂಗಲ್ ಇನ್ಫೆಕ್ಷನ್ಸು ಅಂದರೆ ಮೂಗಲ್ಲಿ ಹತ್ರ, ಇಲ್ಲ ಕಣ್ಣತ್ರ, ಹೊಟ್ಟೆ ಒಳಗಡೆನೂ, ಗಂಟ್ಲಲ್ಲೂ ಬರ್ತದೆ. ಯಾರೋ ಮೊನ್ನೆ ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬರ್ ಕಮೆಂಟ್ ಮಾಡಿದ್ರಿ, ನಮ್ಮ ಅಕ್ಕಿಗಳಿಗೆ ಗಂಟ್ಲಲ್ಲಿ ಏನೋ ಆಗಿಬಿಟ್ಟಿದೆ ಅಂತ. ಅದು ಕ್ಯಾಂಕರ್ ಅಂತ ಬರುತ್ತದೆ. ಕ್ಯಾಂಕರ್ ಜೊತೆಲಿ ಫಂಗಲ್ ಇನ್ಫೆಕ್ಷನ್ನು ಬರ್ತದೆ. ಆ ಬ್ಯಾಕ್ಟೀರಿಯಾ ಜಾಸ್ತಿ ಒಳಗಡೆ ಇನ್ಹೇಲ್ ಆದಾಗ ಗಂಟ್ಲಲ್ಲೂ ಈ ರೀತಿ ಇನ್ಫೆಕ್ಷನ್ ಆಗುತ್ತೆ, ಗೆಡ್ಡೆಗಳು ಬಂದಿರುತ್ತೆ. ಆಮೇಲೆ ಎಲ್ಲಿ ಹುಳ ತಿಂತಾ ಇರ್ತದೆ ಅಲ್ಲಿ ಎಕ್ಸ್ಟರ್ನಲ್ಲಿ, ಇದು ಇಂಟರ್ನಲ್ ಕೊಡೋದಲ್ಲ, ಒಳಗಡೆ ಆಯಿಂಟ್ಮೆಂಟ್ ಹಚ್ಬೋದು. ಫಸ್ಟ್ ಸ್ಟೇಜ್ ಅಂದಾಗ ಲೈಟಾಗಿ ಒಂಥರ ಗುಳ್ಳೆಗಳು ಬಂದಿರ್ತದೆ. ಆವಾಗ ಈ ಬೆಟಾಡೇನ್ ಅನ್ನೋದೊಂದು ಆಯಿಂಟ್ಮೆಂಟ್. ಇದು ಅಕ್ಕಿಗಳಿಗೆ ಏನೋ ಗಾಯಗಳಾದಾಗ ನಾವು ಇದನ್ನ ಹಚ್ತೀವಿ. ಇದನ್ನೇ ಹಚ್ಕೊತ ಬಂದರೆ ಅಕ್ಕಿಗಳಿಗೆ ಫಸ್ಟ್ ಸ್ಟೇಜಲ್ಲಿರೋವು ಕಂಪ್ಲೀಟಾಗಿ ಕ್ಯೂರ್ ಆಗಿಬಿಡ್ತವೆ. ಬೆಟಾಡೇನು ಇದು ನಾರ್ಮಲ್ ಮೆಡಿಕಲಲ್ಲಿ ಸಿಗುತ್ತೆ ನಿಮಗೆ. ಇದಿಲ್ಲ ಅಂದರೆ ವೆಟರ್ನರಿ ಮೆಡಿಕಲ್ಲಿ ಟಾಪಿಕ್ ಕ್ಯೂರ್ ಅಂತ ಸಿಗುತ್ತೆ. ನೋಡಿ, ಈ ಆಯಿಂಟ್ಮೆಂಟು ಟಾಪಿಕ್ ಕ್ಯೂರ್ ಜೆಲ್ ಅಂತ, ಇದನ್ನು ಗಾಯಗಳಿಗೆ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಇದನ್ನು ಹಚ್ಕೊತ ಬರ್ಬೋದು ನೀವು. ಅಂದರೆ ಫಸ್ಟ್ ಸ್ಟೇಜ್, ಸೆಕೆಂಡ್ ಸ್ಟೇಜ್ ಅಂದಾಗ ನಾನು ನಿಮಗೆ ಫಸ್ಟ್ ಒಂದು ಪಿಲಾಂಕ ಪಟ್ಟ ತೋರಿಸ್ದೆ ವೀಡಿಯೋದಲ್ಲಿ. ಅವು ಫಸ್ಟ್ ಸ್ಟೇಜಲ್ಲಿದ್ದವು, ಯಾಕಂದರೆ ಲೈಟಾಗಿ ಸ್ಟಾರ್ಟ್ ಆಗಿತ್ತು ಅವಾಗ್ತಾನೆ ತಿನ್ನೋದಕ್ಕೆ. ಅಂಥವಕ್ಕೆ ಟಾಪಿಕ್ ಕ್ಯೂರ್ ಜೆಲ್ಲು ಆಮೇಲೆ ಇದು ಬೆಟಾಡೇನ್ ಆಯಿಂಟ್ಮೆಂಟು ತುಂಬ ಚೆನ್ನಾಗಿ ಕೆಲಸ ಮಾಡ್ತವೆ, ಡ್ರೈ ಮಾಡಿಬಿಡ್ತವೆ ಗಾಯನ. ಪ್ಲಸ್ ಫ್ಲೂಕಾ ಟ್ಯಾಬ್ಲೆಟ್ 1/4 ಭಾಗ ಕೊಟ್ಕೊತ ಬಂದರೆ ಅದು ರೆಡಿ ಮಾಡ್ತದೆ. ಇನ್ನೊಂದು ಅಕ್ಕಿ ತೋರಿಸ್ದೆ, ದೊಡ್ಡ ಅಕ್ಕಿ ಸಬ್ಜಾ, ಅದಕ್ಕೆ ಫೈನಲ್ ಸ್ಟೇಜಲ್ಲಿದೆ. ಯಾಕಂದರೆ ಫುಲ್ ಆಲ್ಮೋಸ್ಟ್ 80% ತಿಂದ್ಬಿಟ್ಟಿದೆ ತಲೆನ, ಕಣ್ಣತ್ರ ಎಲ್ಲ. ಅದಕ್ಕೆ ನೋಡಿ, ಕ್ಯಾಂಡಿಡ್ ಅಂತ ಬರ್ತದೆ ಆಯಿಂಟ್ಮೆಂಟು. ಇದು ಫಂಗಲ್ ಇನ್ಫೆಕ್ಷನ್ಸು,
ಕ್ಯಾಂಡಿಡ್ ಅನ್ನೋದು ಒಂದು ಇನ್ಫೆಕ್ಷನ್ನು. ಆ ಇನ್ಫೆಕ್ಷನ್ಗೋಸ್ಕರ ಕೊಡೋವಂಥ ಆಯಿಂಟ್ಮೆಂಟ್ ಇದು ನಾರ್ಮಲ್ ಮೆಡಿಕಲಲ್ಲಿ ಸಿಗುತ್ತೆ. ಇದನ್ನು ತೊಗೊಂಬಂದು ಡೈಲಿ ಹಚ್ಚಬೇಕು. ಆ ಫ್ಲೂಕಾನ ಮಾತ್ರ ಕಾಲು ಭಾಗ ಕೊಟ್ಕೊಂಡು ಈ ಕ್ಯಾಂಡಿಡ್ ಆಯಿಂಟ್ಮೆಂಟ್ನ ಬೆಳಗ್ಗೆ ಮಧ್ಯಾಹ್ನ ರಾತ್ರಿ 3 ಟೈಮ್ ಹಚ್ತಾ ಇದ್ರೆ ರೆಡಿ ಆಗಿಬಿಡ್ತವೆ ಫ್ರೆಂಡ್. ಇನ್ ಕೇಸ್ ಇನ್ನೂ ಯಾವುದನ್ನ ಕಾಯಿಲೆಗೆ ಮೆಡಿಸಿನ್ ಬೇಕಾದರೆ ನನ್ನ ನಂಬರ್ ಇದಕ್ಕೆ ವಾಟ್ಸಪ್ ಮಾಡಿ ಮೆಡಿಸಿನ್ನ ಟ್ರೀಟ್ಮೆಂಟ್ ಹೆಲ್ಪ್ ಮಾಡ್ತೀನಿ. ಇಲ್ಲಾಂದರೆ ವೀಡಿಯೋ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟ್ ಈಗ ಮಾಯಿಕ ಕೇಳಿದ್ದೀರಾ, ಮಾಯಿದ್ದು ಮಾಡ್ತೀನಿ. ಆಮೇಲೆ ಹಳೆ ಕತ್ ಕಾಯಿಲೆದು ಕೇಳಿದ್ದೀರಾ, ಅದೆರಡಕ್ಕೂ ಮೆಡಿಸಿನ್ಸ್ ರೆಡಿ ಮಾಡ್ತಾಯಿದ್ದೀನಿ ಗಿಡಗಳು. ಅದು ಇನ್ನೊಂದು ಈ ವೀಕೆಂಡಷ್ಟರಲ್ಲಿ ಅಪ್ಡೇಟ್ ಮಾಡ್ತೀನಿ ಫ್ರೆಂಡ್ಸ್. ಥ್ಯಾಂಕ್ ಯು.